अस्सलाम वालेकुम रहमतुल्लाहि व बरकातुहू ಎಲ್ಲರಿಗೂ ನಮಸ್ಕಾರ। एक ಫ್ರೆಶ್ ಕೇಸ್ ಇದೆ। ಈ ಕೇಸ್ನಲ್ಲಿ ಇವರಿಗೆ ಸ್ಪೈನ್ ನಲ್ಲಿ ಪ್ರಾಬ್ಲಮ್ ಇದೆ। ಓಕೆ, ಸರಿಯಾಗಿ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ ಸರ್। ನಿಂತ್ಕೊಳ್ಳಿ ಸರ್। ನೋಡಿ, ಇವರು ಸರಿಯಾಗಿ ಸ್ಟ್ರೈಟ್ ನಿಂತ್ಕೊಳ್ಳೋಕೆ ಆಗಲ್ಲ। ತಿರುಗಿ ಸರ್, ನೋಡಿ ಎಷ್ಟು ಬೆಂಡ್ ಆಗಿಬಿಟ್ಟಿದೆ। ವಾಕ್ ಮಾಡಿ ಸರ್। ನೋಡಿ, ವಾಕು ಮಾಡಕ್ಕೆ ಆಗ್ತಾ ಇಲ್ಲ ಇವರಿಗೆ। ಸರ್, ಯಾವಾಗಿಂದ ಇದೆ? ಒಂದು 5-6 ತಿಂಗಳಾಯ್ತು। ಸ್ವಲ್ಪ ಮುಂದೆ ಸರ್। 5-6 ತಿಂಗಳಾಯ್ತು। 5 months ಇಂದ ಆಯ್ತು ಹಿಂಗೆ ಇದೆ। ಎಲ್ಲೋ ತೋರಿಸಿಲ್ಲ ಸರ್? ನಾನು ಧರ್ಮಸ್ಥಳ, ಹಾಸನ ಧರ್ಮಸ್ಥಳ ಆಸ್ಪತ್ರೆಗೆ ತೋರಿಸ್ದೆ, ಅಲ್ಲೂ ಆಗ್ಲಿಲ್ಲ, ಅಲ್ಲೂ ಅಡ್ಮಿಟ್ ಆಗಿದೆ। ಮತ್ತೆ ಶಿವಮೊಗ್ಗಕ್ಕೆ ತೋರಿಸ್ದೆ, ಕೇರ್ ನಗರ ತೋರಿಸ್ದೆ, ಎಲ್ಲೂ ಕ್ಯೂರ್ ಆಗಿಲ್ಲ ಸರ್। ಶರ್ಟ್ ತೆಗ್ಬಿಡಿ ಸರ್। ಬನ್ನಿ, ನಿಂತ್ಕೊಳ್ಳಿ। ನೋಡಿ, ಫುಲ್ ಸ್ಪೈನ್, ಇವ್ರದ್ದು ಸ್ಪೈನೇ ಬೆಂಡ್ ಆಗಿಬಿಟ್ಟಿದೆ। ಓಕೆ, ಮತ್ತೆ ಜಾಮ್ ಆಗಿದೆ ಸ್ಪೈನ್। ಅವ್ರಿಗೆ ಸ್ಟ್ರೈಟ್ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ। ಮಲ್ಗಿ ನೋಡಿ, ಬನ್ನಿ ಮುಂದೆ ಸ್ಟ್ರೈಟ್ ಇಟ್ಟು ನೋಡಿ। ಟೋಟಲ್ ಆಗಿ ಸ್ಪೈನ್ ಇವ್ರದ್ದು ಬೆಂಡ್ ಆಗಿದೆ। ಇಲ್ಲಿಂದ ಇಲ್ಲಿಗೆ, ಇಲ್ಲಿ ಸ್ಪೈನ್ ಬೆಂಡ್ ಆಗಿ ಎಲ್ಲ, ಅದರಿಂದ ಇವ್ರಿಗೆ ಬಹಳ ಪ್ರಾಬ್ಲಮ್। ಟೋಟಲ್ ಸ್ಪೈನ್ ಅಲೈನ್ಮೆಂಟ್ ಮಾಡಬೇಕು, ಮತ್ತೆ ಎಲ್ಲ ಕಾಲ್ ನರ ಎಲ್ಲ ಬ್ಲಾಕೇಜ್ ಆಗಿದೆ। ಅದರಿಂದ ಇವ್ರಿಗೆ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ। नहीं, वो तो क्या भी नहीं प्लीज। ನೀವು ಚೇಂಜ್ ಮಾಡಿದ್ರೆ ನರ ಸ್ಲಿಪ್ ಹೋಗುತ್ತೆ ಸರ್। ಸ್ಟ್ರೈಟ್ ಮಾಡಿ ಸರ್। ಕೈ ಕೊಡಿ ಸರ್। ಓಕೆ, ನಮಸ್ತೆ ಸರ್। ನಮಸ್ಕಾರ ಸರ್। ಇವಾಗ ಟ್ರೀಟ್ಮೆಂಟ್ ಮಾಡಿದೀವಿ ನಿಮ್ಗೆ, ಹೆಂಗಿದೆ ಸರ್? ಸರ್, ಈ ಒಂದು ವಾರಕ್ಕೆ ಈಗೂ 120% ಪರವಾಗಿಲ್ಲ, ಆಸೆ ಆಗಿದೆ। ಅದಕ್ಕೆ ಮತ್ತೆ ಇನ್ನು 3 ವಾರ ಬರ್ಬೇಕಂತ ಅದಕ್ಕೆ ಬಂದಿದ್ದೀನಿ। ಓಕೆ, ವಾಕ್ ಮಾಡಿ ಸರ್। ವಾಕ್ ಮಾಡಕ್ಕೆ ಆಗ್ತಿರ್ಲಿಲ್ಲ ನಿಮ್ಗೆ? ಫುಲ್ ಬಗ್ಬಿಟ್ಟು ಫುಲ್ ಬಕ್ಕೊಂಡು ಓಡಾಡ್ತಿದ್ದೆ, ಇವಾಗ ಸ್ಟ್ರೈಟ್ ಆಗಿ ಓಡಾಡ್ತಾ ಇದ್ದೀನಿ। ನೋವು ಎಲ್ಲ ಕಡಿಮೆ ಇದೆ? ನೋವು ಕಮ್ಮಿ ಇದೆ। ಓಕೆ, ತೊಂದರೆ ಇಲ್ಲ। ಓಕೆ, ಈ ರೀತಿ ಪ್ರಾಬ್ಲಮ್ಸ್ ಇರೋದವರು ಎಲ್ಲ ನಮ್ಮ AES ಹೆಲ್ತ್ ಸೆಂಟರ್ಗೆ ಕಾಂಟ್ಯಾಕ್ಟ್ ಮಾಡಿ ನಂಬರ್ಗೆ, ಮತ್ತೆ ಕೆಳಗಡೆ ಸ್ಕಿನ್ನಲ್ಲಿ ನಮ್ಮ ನಂಬರ್ ಇದೆ ಬರ್ತದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮತ್ತೆ ನಮ್ಮ ವಿಡಿಯೋಸ್ ಲೈಕ್ ಮಾಡಿ, ಮತ್ತೆ ಎಲ್ಲರಿಗೂ ಶೇರ್ ಮಾಡಿ। ಯಾಕಂದ್ರೆ ನೀವು ಒಂದು ಶೇರ್ ಸ್ವಲ್ಪ ಜನಗೆ ಈ ರೀತಿ ಪ್ರಾಬ್ಲಮ್ಸ್ ಅವ್ರಿಗೆ ಒಳ್ಳೇದಾಗತ್ತೆ। ನಿಮ್ಮ ಒಂದು ಶೇರ್ಗೆ ಏನು ದುಡ್ಡೇನಿಲ್ಲ, ಬಟ್ ಜನಗೆ ಒಳ್ಳೇದಾಗತ್ತೆ। ಪ್ಲೀಸ್ ಒಂದು ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ। ಥ್ಯಾಂಕ್ ಯು।